ಸ್ನೇಹಿತರೆ ನಮಸ್ಕಾರ. ಏನಿಲ್ಲ, ಕರ್ನಾಟಕ ಸೆಕೆಂಡರಿ ಎಜುಕೇಷನ್ ಎಕ್ಸಾಮಿನೇಷನ್ ಬೋರ್ಡ್ ಸ್ಕೂಲ್ ಲಾಗಿನ್ ಏನು ಲಾಗಿನ್ ಮಾಡ್ಕೊಳ್ತೀರಿ. ಸೊ ಇಲ್ಲಿ ಬಂದು ನಿಮಗೆ ಏನಂತಂದರೆ ಇಂಟರ್ ಮಾರ್ಕ್ಸ್ ಎಂಟ್ರಿ ಅಂತ ಏನು ಆಪ್ಷನ್ ಕಾಣ್ತಾ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀರಿ. 10th ಸ್ಟ್ಯಾಂಡರ್ಡ್ ಇಂಟರ್ ಮಾರ್ಕ್ಸ್ ಎಂಟ್ರಿ ಅಂತ ಏನಿದೆ. ಸೊ ಈ ಥರ ಒಂದು ವಿಂಡೋ ಓಪನ್ ಆಗುತ್ತೆ. ಸೊ ಇದರಲ್ಲಿ ನೀವು ರಿಜಿಸ್ಟ್ರೇಷನ್ ನಂಬರನ್ನು ಕೊಡಬೇಕಾಗತ್ತೆ ವಿದ್ಯಾರ್ಥಿದು. ನೀವು ಮೊದಲ ಎಲ್ಲ ಸೆಟ್ ಮಾಡ್ಕೊಳ್ಬೇಕಾಗತ್ತೆ, ಎಲ್ಲ ಮಾರ್ಕ್ಸ್ಗಳನ್ನ ಒಂದು ಕಡೆ ಇಟ್ಟುಕೊಂಡು ವಿದ್ಯಾರ್ಥಿಯ ರಿಜಿಸ್ಟ್ರೇಷನ್ ಎಲ್ಲವನ್ನೂ ಒಂದು ಕಡೆ ಇಟ್ಟುಕೊಂಡು ನೀವು ಮಾಡಿದ್ದೆ ಆದರೆ ಖಂಡಿತ ನಿಮಗೆ ಈಸಿ ಆಗ್ತದೆ. ಸೊ ಈಗ ಒಂದು ರಿಜಿಸ್ಟ್ರೇಷನ್ ನಂಬರನ್ನು ನಾನು ಟೈಪ್ ಮಾಡ್ತೇನೆ ಇಲ್ಲಿ. ಮೊದಲನೇದಾಗಿ ನಮ್ಮಲ್ಲಿ ಒಂದು ವಿದ್ಯಾರ್ಥಿ ಇದೆ, 2020 2020 2000 6940 13. ಸೊ ಆಮೇಲೆ ಇಲ್ಲಿ ಕೆಳಗಡೆ ಬಂದಾಗ ನೀವು ವೆದರ್ ಸ್ಟೂಡೆಂಟ್ ಎಸ್ ಗಾಟ್ ಮೋರ್ ದೆನ್ 75% ಅಂತ ಕೇಳ್ತಾರೆ. ಸೊ 75% ಅಂತ ಎಸ್ ನೀವು ಕೊಡಬೇಕಾಗುತ್ತದೆ, ಆವಾಗ ನೀವು ಓಪನ್ ಮಾಡಲಿಕ್ಕೆ ಸಾಧ್ಯ ಇದೆ ವಿದ್ಯಾರ್ಥಿ ಮಾಹಿತಿಯನ್ನು. ಸೊ ಈ ಥರ ಕ್ಯಾಂಡಿಡೇಟ್ ಫೋಟೋ ಬಂತು, ಸಿಗ್ನೇಚರ್ ಬರುತ್ತೆ, ಪಕ್ಕದಲ್ಲಿ ಪರ್ಸನಲ್ ಇನ್ಫಾರ್ಮೇಷನ್ ಬರುತ್ತೆ, ಕ್ಯಾಂಡಿಡೇಟ್ ನೇಮು ಫಾದರ್ ನೇಮ್ ಎಲ್ಲ ಬರ್ತಾ ಹೋಗ್ತದೆ. ಅದಾದಮೇಲೆ ನಿಮಗೆ ಇಂಟರ್ನಲ್ ಅಸೆಸ್ಮೆಂಟ್ ಒಂದು ಏನು ವಿಂಡೋ ಓಪನ್ ಆಗಿದೆ ಇಲ್ಲಿ. ಇಲ್ಲಿ ಮಾರ್ಕ್ಸನ್ನು ಎಂಟ್ರಿ ಮಾಡ್ತಾ ಹೋಗಬೇಕಾಗತ್ತೆ. ಫಸ್ಟ್ ಕನ್ನಡ 25 ಮಾರ್ಕ್ಸ್ ನಾವು ಇಂಟರ್ನಲ್ ಕೊಡ್ತೇವೆ. ಸೊ 25ಕ್ಕೆ ನೀವು ಎಷ್ಟು ವಿದ್ಯಾರ್ಥಿ ತೆಗೆದುಕೊಂಡಿರೋ ಅದನ್ನು ಎಂಟ್ರಿ ಮಾಡಬೇಕಾಗತ್ತೆ. ಟ್ವೆಂಟಿ 24 ಇದೆ. ನೆಕ್ಸ್ಟ್ ಸರ್, ಇಂಗ್ಲೀಷಲ್ಲಿ ಇಂಗ್ಲೀಷ್ ಅನ್ನೋದು ಸೊ ಆರಾಮಾಗಿ ನೀವು ಈಸಿಯಾಗಿ ಮಾರ್ಕ್ಸನ್ನು ಇಲ್ಲಿ ಎಂಟ್ರಿ ಮಾಡಬಹುದಾಗಿದೆ. 17 ಇದೆ, ಅದಾದಮೇಲೆ ಹಿಂದಿ 16 ಇದೆ, ಆಮೇಲೆ ಮ್ಯಾಥಮೆಟಿಕ್ಸ್ ಬಂದು 18 ಇದೆ, ಆಮೇಲೆ ಸೈನ್ಸ್ ಬಂದು 17 ಇದೆ, ಸೋಷಿಯಲ್ ಸೈನ್ಸ್ ಬಂದು 18 ಆಗುತ್ತೆ. ಸೊ ಆಮೇಲೆ ಇದು ಪಾರ್ಟ್ ಎ ಸೆಕ್ಷನ್ನಲ್ಲಿ ಬರುತ್ತೆ, ಸ್ಕಾಲಾಸ್ಟಿಕ್ ಸಬ್ಜೆಕ್ಟ್ಸ್ ಅಂತೇಳಿ. ಆಮೇಲೆ ಇಲ್ಲಿ ಕೋ ಸ್ಕಾಲಾಸ್ಟಿಕ್ ಸಬ್ಜೆಕ್ಟ್ಸ್ ಅಂತ ಏನು ಬರುತ್ತೆ ಪಾರ್ಟ್ ಬಿದಲ್ಲಿ, ಇಲ್ಲಿ ದೈಹಿಕ ಶಿಕ್ಷಣ ನೀವು ಸಹಜವಾಗಿ ಹುಡುಗ ಆಟದಲ್ಲಿ ಚೆನ್ನಾಗಿದ್ದರೆ ಕೊಡಿ, BA ಕೊಡ್ಬೋದಾಗಿದೆ, CVRE ಕೊಡ್ಬೋದಾಗಿ ಏನು ಸಮಸ್ಯೆ ಇಲ್ಲ. ಸೊ ಆ್ಯಟಿಟ್ಯೂಡಲ್ಲಿ ಇದ್ದರೆ ಕೊಡಿ, ವರ್ಕ್ ಎಕ್ಸ್ಪೀರಿಯೆನ್ಸು ಸಹಜವಾಗಿ ಆರ್ಟ್ ಎಜುಕೇಷನ್ದಲ್ಲಿ ಇದೆ ವಿದ್ಯಾರ್ಥಿದು. ಸೊ ಈ ಥರ ಮಾಹಿತಿನ ನಾನು ಕೊಡ್ತಾ ಹೋಗ್ತೇನೆ. ಕೊಟ್ಟ ಮೇಲೆ ನೀವು ಆರಾಮಾಗಿ ಇಲ್ಲಿ ಸೇವ್ ಏನು ಕಾಣಿಸ್ತದೆ ಬಟನಲ್ಲಿ ಸೇವ್ ಮಾಡಿಬಿಟ್ರೆ, ಡಿ ವಾಂಟ್ ಟು ಸೇವ್ ದ ಇಂಟರ್ನಲ್ ಅಸೆಸ್ಮೆಂಟ್ ಮಾರ್ಕ್ಸ್ ಆಫ್ ದಿಸ್ ಸ್ಟೂಡೆಂಟ್ ಕೇಳುತ್ತೆ. ಸೊ ಓಕೆ ಅಂತ ಕೊಟ್ಟರೆ ಅದು ತೆಗೆದುಕೊಳ್ಳುತ್ತದೆ. ಮಾರ್ಕ್ಸ್ ಡಿಟೇಲ್ ಸೇವ್ಡ್ ಸಕ್ಸಸ್ಫುಲ್ ಅಂತ ಬಂದಿದೆ. ಸೊ ಐ ಥಿಂಕ್ ಎಲ್ಲ ಮಾರ್ಕ್ಸ್ ನಮಗೆ ಕರೆಕ್ಟಾಗಿ ಇಲ್ಲಿ ಅಪ್ಲೋಡ್ ಆಗಿದೆ, ತೆಗೆದುಕೊಂಡಿದೆ ಅಂತ ಅರ್ಥ ಆಗುತ್ತೆ. ಓಕೆ ಅಂತ ನೀವು ಕೊಡಿ. ಸೊ ಆಟೋಮೆಟಿಕಲ್ಲಿ ಸೊ ಈ ಥರ ಒಂದು ಆಪ್ಷನ್ ಬ್ಲಿಂಕ್ ಆಗುತ್ತೆ, ಅದು ಪ್ರಿಂಟ್ ಅಂತೇಳಿ. ಸೊ ಆ ಪ್ರಿಂಟ್ ಮೇಲೆ ನೀವು ಕ್ಲಿಕ್ ಮಾಡಿದ್ದೆ ಆದರೆ ಸೊ ಸೇವ್ ತೆಗೆದುಕೊಳ್ತದೆ. ನಾನು ಪ್ರಿಂಟರ್ ಇಲ್ಲ ಅದಕ್ಕಾಗಿ ಸೇವ್ ಡೈರೆಕ್ಟ್ ಕೊಡ್ತಾ ಇದ್ದೇನೆ. ಸೊ ಸೇವ್ ಮಾಡ್ತೇನೆ, ಸೇವ್ ಆಗಿರುತ್ತೆ. ಸೊ ಡೌನ್ಲೋಡ್ಸಲ್ಲಿ ಹೋಗಿ ನೀವು ಶೋ ಇನ್ ಫೋಲ್ಡರ್ ಅಂತೇಳಿದರೆ ಸೊ ಆಟೋಮೆಟಿಕಲ್ಲಿ ನಮಗೆ ಶೋ ಆಗುತ್ತೆ, ಫೋಲ್ಡರ್ನಲ್ಲಿ ಸೇವ್ ಆಗಿರುತ್ತೆ. ಸೊ ಇಷ್ಟು ಮಾಹಿತಿ, ಇದರಲ್ಲಿ ಭಾಳಷ್ಟು ಈಸಿ ಇರುವಂಥದ್ದಿದೆ ಸ್ನೇಹಿತರೆ, ಆರಾಮ ಮಾಡ್ಕೊಳ್ಬೋದಾಗಿದೆ. ಮತ್ತು ನೀವು ಹೊಸದಾಗಿ ವಿದ್ಯಾರ್ಥಿ ತೆಗೆದುಕೊಳ್ಳುವಾಗ ಇಲ್ಲಿ ಕ್ಲಿಯರ್ ಅಂತ ಏನಿದೆಯಲ್ಲ, ಇಲ್ಲಿ ಕ್ಲಿಯರ್ ಮಾಡಿದಾಗ ಮತ್ತೆ ನಿಮಗೆ ಹೊಸದಾಗಿ ಫ್ರೆಶಲ್ಲಿ ಓಪನ್ ಆಗುತ್ತೆ, ಈ ಥರ ಮಾಡ್ಬೋದಾಗಿದೆ.